TV24 ಕನ್ನಡ ನ್ಯೂಸ್ ಗೆ ಸ್ವಾಗತ. ತಮ್ಮ ಶ್ರೇಯಸ್ಸಿಗೆ ಕಾರಣಿಕರ್ತರಾದಂತಹ ಕಾರ್ಮಿಕ ಧುರಿಣರಾದ ಅಂಬಿರಾವ್ ಪಾಟೀಲ್ ಅವರ ಜನ್ಮದಿನದ ನಿಮಿತ್ತವಾಗಿ ಜಾತಿ ಧರ್ಮ ಎನ್ನದೆ ಯಾವುದೇ ಸಮಾಜ ಕಾರ್ಯವಿರಲಿ ಹಿಂದೆ ಮುಂದೆ ಯೋಚಿಸದೆ ದಾನ ಮಾಡುವುದರಲ್ಲಿ ಹೆಸರುವಾಸಿಯಾದ ಟಿಪ್ಪು ನಗರದ ನಿವಾಸಿ ಹಾಗೂ ಕನ್ನಡ ಪ್ರಭಾದ ರಾಜ್ಯ ರಜತ ಸಾಧಕ ಪ್ರಶಸ್ತಿ ವಿಜೇತ ಜಾವಿದ್ ಗೋಕಾಕ್ ಹಾಗೂ ಸಹೋದರರ ಜೊತೆ ಗೆಳೆಯರು ಸೇರಿ ಗೋಕಾಕ್ ನಗರದಲ್ಲಿರುವಂತಹ ಅನಾಥ ಮಕ್ಕಳಿರುವ ಶಿವ ಫೌಂಡೇಶನ್ ಹಾಗೂ ಎಪಿಎಂಸಿ ಯಲ್ಲಿ ವಾಸ ಮಾಡುತ್ತಿರುವ 300 ಕ್ಕೂ ಹೆಚ್ಚು ಅಲೆಮಾರಿ ಮತ್ತು ಬುಡಕಟ್ಟು ಜನಾಂಗದವರಿಗೆ ಊಟ ಹಣ್ಣು ನೀಡಿದರು. ಅದರ ಜೊತೆಯಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿರುವ ನೂರಾರು ಚಿಕಿತ್ಸೆ ಪಡೆಯುತ್ತಿರುವ ರೋಗಿಗಳಿಗೂ ಕೂಡ ಹಣ್ಣು ವಿತರಿಸಿ ಮಾನವೀಯತೆಯನ್ನು ಮೆರೆದಿದ್ದಾರೆ. ಉಪಹಾರ ವಿತರಿಸುವ ವೇಳೆಯಲ್ಲಿ ಕಾರ್ಮಿಕ ದುರಿನ ಅಂಬಿರಾವ್ ಪಾಟೀಲ್ ಅವರಿಗೆ ಒಳ್ಳೆಯ ಶ್ರೇಯಸ್ಸು ನೀಡಲೆಂದು ಬೇಡಿಕೊಳ್ಳಲು ಜಾವಿದ್ ಗೋಕಾಕ್ ಇವರು ಬುಡಕಟ್ಟು ಜನಾಂಗದಲ್ಲಿರುವವರನ್ನ ವಿನಂತಿಸಿದ್ದಾರೆ. ನಂತರ ಇದೇ ಸಮಯದಲ್ಲಿ ಬುಡಕಟ್ಟು ಜನಾಂಗದ ಮುಖಂಡನೋರ್ವ ಅಂಬಿರಾವ್ ಪಾಟೀಲ್ ಅವರ ಜೊತೆ ಜಾವಿದ್ ಗೋಕಾಕ್ ಹಾಗೂ ಅವರ ಸಹೋದರರಿಗೆ ದೇವರು ಒಳ್ಳೆಯದನ್ನ ಮತ್ತು ಆರೋಗ್ಯ ಭಾಗ್ಯ ನೀಡಲೆಂದು ಬೇಡಿಕೊಂಡಿದ್ದು ಇದೇ ಸಂದರ್ಭದಲ್ಲಿ ಜಾವಿದ್ ಗೋಕಾಕ್ ಗೋಕಾಕ್ ಸಹೋದರರಾದಂತಹ ಯೂಸುಫ್ ಇಸ್ಮಾಯಿಲ್ ಕಲೀಲ್ ಮತ್ತು ಸಲೀಂ ರಿಯಾಜ್ ಸೇರಿದಂತೆ ಬಿಜೆಪಿ ನಗರ ಘಟಕದ ಅಧ್ಯಕ್ಷರಾದಂತಹ ಭೀಮ್ಶಿ ಭರಮಣ್ಣವರ್ ಪವನ್ ಮಹಾಲಿಂಗಪುರ ಸೇರಿದಂತೆ ಇನ್ನುಳಿದ ಅಭಿಮಾನಿಗಳು ಕೂಡ ಇದೇ ವೇಳೆ ಭಾಗಿಯಾಗಿದ್ದರು.